ಹಾಯ್ ಗೈಸ್, ಎಲ್ರೂ ಗೈ ವೆಲ್ಕಮ್ ಬ್ಯಾಕ್ ಟು ದ ನ್ಯೂ ವಿಡಿಯೋ. ಎಲ್ರೂ ಹೆಂಗಿದ್ದೀರಾ? ಏನು ಸಮಾಚಾರಗಳು? ಏನಪ್ಪ ಈ ವಿಡಿಯೋ ಅಂತ ನೀವು ಆಲ್ರೆಡಿ ಟೈಟಲ್ ತಮ್ಮನೇ ನೋಡಿದ್ದೀರಾ, ಕೇಜ್ ಅಪ್ಡೇಟ್ ಅಂತ. ಓಕೆನಾ, ಕೇಜ್ ಅಪ್ಡೇಟು ಎಲ್ಲ ನೋಡಿಸ್ತೀನಿ ಯಾವ್ಯಾವ ಥರ ಅಂತ. ಓಕೆನಾ, ನಿನ್ನೆ ತಾನೇ ನೋಡಿ ಇಡ್ತೀರಾ ರೋಷನ್ ಫೀಮೇಲು ಹೆಂಗಿತ್ತು ಅಂತ ಕಮೆಂಟು ಹಾಕಿ ನೋಡೋಣ. ನನಗಂತೂ ಸಕ್ಕತ್ತು ಇಷ್ಟ ಆಯಿತು, ನಿಮ್ಗೆ ಹೆಂಗೆ ಇಷ್ಟ ಆಯಿತು ನನಗಂತೂ ಗೊತ್ತಿಲ್ಲ. ಮತ್ತು ಗೂಡು ಬಗ್ಗೆ ಕಾಸ್ಟ್ ಬಂದು ಇದು ಕೇಜ್ ಅಪ್ಡೇಟ್ ಆದಮೇಲೆ ಬರುತ್ತೆ, ಅದ್ರ ಬಗ್ಗೆ ಮಾತಾಡೋಣ ಆಮೇಲೆ. ಓಕೆನಾ, ಮತ್ತು ಇನ್ನೊಂದು ನಾಲ್ಕು ಜೊತೆ ಗೂಡು ಮಾಡಬೇಕು ಇಲ್ಲ ಮಾಡಿಸ್ಬೇಕು, ಎರಡರಲ್ಲೊಂದು ಆಪಲ್ ಬಾಕ್ಸಲ್ಲಿ ಮಾಡೋದೋ ಇಲ್ಲ ಮಾಡಿಸೋದೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ, ಇನ್ನೊಂದು ನಾಲ್ಕು ಜೊತೆ ಬೇಕೇ ಬೇಕು, ಯಾಕಂದರೆ ಪಟ್ಟಗಳು ದೊಡ್ಡದಾಯಿತು ಮತ್ತು ಒಂದೊಂದ್ರಲ್ಲಿ ಮೂರು ಬಿಟ್ಟಿದ್ದೀನಿ, ಅದರಿಂದ ಅಷ್ಟೇ ಪಟ್ಟಗಳನ್ನೆಲ್ಲ ಸಪ್ರೇಟ್ ಮಾಡಬೇಕು. ಅದಕ್ಕೋಸ್ಕರ ಇವಾಗ ಸಪ್ರೇಟಾಗಿ ಒಂದು ನಾಲ್ಕು ಜೊತೆದು ಗೂಡು ಬೇಕೇ ಬೇಕು. ನೋಡೋಣ ಗೈಸ್ ಏನಾಗುತ್ತೆ ಅಂತ, ಮುಂದಕ್ಕೆ ಗೊತ್ತಾಗುತ್ತೆ ನಿಮಗೆ. ಓಕೆನಾ, ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಲೈಕ್ ಮಾಡಿ ಗೈಸ್, ಆದಷ್ಟು ಲೈಕ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಓಕೆ ಗೈಸ್, ಇವಾಗ ಬನ್ನಿ ಡೋರ್ ತೆಗೆಯೋಣ. ಓಕೆ, ಇವಾಗ ಫಸ್ಟಿಂದ ಬರೋಣ ಆದರೆ ಇದೊಂದು ಬರೋಣ. ಇದು ಬಂದು ಸಬ್ಜತಿರವಲ್ಲು ಮತ್ತು ಗುಲ್ದಾರು. ಇದ್ರ ಮರಿ ನೋಡಿ ಗೈಸ್, ಆಲ್ಮೋಸ್ಟ್ ದೊಡ್ಡದಾಗ್ಬಿಟ್ಟಿದೆ. ಇದು ಆಲ್ರೆಡಿ ಮೇವು ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ಅದನ್ನು ಸಪ್ರೇಟ್ ಮಾಡಬೇಕು, ಸಪ್ರೇಟ್ ಮಾಡಿದ್ರೆ ಬೇರೆ ಇಕ್ಕಕ್ಕೆ ಜಾಗ ಇಲ್ಲ ಗೂಡಲ್ಲಿ. ಅದರಿಂದ ಜೊತೆಗೆ ಬಿಟ್ಟಿದ್ದೀನಿ. ಇದು ಆಲ್ರೆಡಿ ಕ್ರಾಸಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದೆ. ಇದು ಆಲ್ಮೋಸ್ಟು ಇನ್ನೊಂದು ವೀಕಲ್ಲಿ ಮೊಟ್ಟೆ ಇಡ್ಬೋದು ನನಗನ್ಸೋ ಪ್ರಕಾರ. ನೋಡೋಣ ಗೈಸ್ ಏನು ಮಾಡೋದೋ ಗೊತ್ತಿಲ್ಲ ನನಗಂತೂ. ಆದಷ್ಟು ಬೇಗ ನಾನು ಗೂಡು ಮಾಡಿಸ್ಬೇಕು ಅಷ್ಟೇ, ಇನ್ನೇನಿಲ್ಲ. ಓಕೆ ಗೈಸ್, ಇನ್ನು ಈ ಜೊತೆಗೆ ಬರೋಣ ಅಂದರೆ ಇದು ಆಲ್ರೆಡಿ ಮೊಟ್ಟೆ ಇದೆ, ಮೊಟ್ಟೆ ಒಳಗಡೆ ಇದ್ದಾವೆ ಎಲ್ಲ. ಒಂದು ಮೊಟ್ಟೆ ವೇಸ್ಟ್ ಆಗಿದೆ ಗೈಸ್, ಇದು ವೇಸ್ಟ್ ಮೊಟ್ಟೆ ಇದು. ಓಕೆನಾ, ಇದೊಂದು ಮೊಟ್ಟೆ ಅಷ್ಟೇ ಇದು ಮರಿ ಮಾಡೋದು. ಇದೊಂದು ಮೊಟ್ಟೆ ಚೆನ್ನಾಗಿದೆ, ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಒಂದೇ ಮರಿ ಪಕ್ಕ ಹೇಳ್ತೀನಿ, ಇದು ಒಂದೇ ಮೊಟ್ಟೆ ಮರಿ ಮಾಡೋದು, ಇನ್ನೊಂದು ಮೊಟ್ಟೆ ಮರಿ ಮಾಡಲ್ಲ. ಅದು ನೀರು ಮೊಟ್ಟೆ ಆಗೋಗಿದೆ. ಇದು ಆಲ್ರೆಡಿ ನಿಮ್ಗೆ ಗೊತ್ತಲ್ಲ ಅಡ್ವಾನ್ಸ್ ಬಿದ್ದಿದೆ. ಇದು ಇನ್ನೊಂದು ಸ್ವಲ್ಪ ದಿನ ಇದು ಮೊಟ್ಟೆ ಮರಿಯಾಗಿ ಮರಿ ಮೇವು ತಿನ್ನೋವರೆಗೂ ಕೊಡಲ್ಲ. ಇದು ಅವ್ರಿಗೆ ಹೇಳಿದ್ದೀನಿ ಓಕೆ ಅಂದಿದ್ದಾರೆ, ನೀವು ನೋಡಿರ್ತೀರಲ್ಲ. ಓಕೆ ಗೈಸ್, ಮತ್ತು ಈ ಜೊತೆ ಬರಬೇಕಂದ್ರೆ ಧೂಮ ಮತ್ತು ರೇಗ್ದಾರು. ಓಕೆನಾ, ಇದು ಬಂದು ಎರಡು ಪಟ್ಟ ಆಗಿದೆ ನೋಡಿ, ಇಲ್ಲೊಂದು ಪಟ್ಟ ಸೇಮು. ಇದು ಹೆಂಗೆ ಬರ್ತಾ ಇದೆ ಅಂದರೆ ಒಂದು ನೋಡಿ, ಇದು ಅಪ್ಪ ಥರ ಬರ್ತಾ ಇದೆ ದೊಡ್ಡದು, ಇದು ಅಮ್ಮ ಥರ ಬರ್ತಾ ಇದೆ, ಒಂದು ಧೂಮ ಬರ್ತಾ ಇದೆ, ಒಂದು ರೇಗ್ದಾರ್ ಬರ್ತಾ ಇದೆ, ಸಕ್ಕದಾಗಿ ಬರ್ತಾ ಇದೆ. ನೋಡೋಣ ಗೈಸ, ಇದು ಆಲ್ರೆಡಿ ಅಡ್ವಾನ್ಸ್ ಬಿದ್ದಿದೆ ಇದು ಅಪ್ಪ ಅಮ್ಮಗೆ, ಇದು ಮೇವು ತಿನ್ನೋ ಗಂಟ ಕೊಡಲ್ಲ ಅಂತ ಅವ್ರಿಗೂ ಹೇಳಿದ್ದೀನಿ ಸರಿ ಅಂದಿದ್ದಾರೆ. ನೋಡೋಣ ಗೈಸ್ ಆಲ್ಮೋಸ್ಟು ಏನಾಗುತ್ತೆ ಅಂತ. ಓಕೆನಾ, ಇನ್ನು ಈ ಜೊತೆಗೆ ಬರಬೇಕಂದ್ರೆ ಇದು ಬಂದು ನೋಡಿ ಬಿಸಿಲು ಸಂಜೆ ಹೊತ್ತು ವಿಡಿಯೋ ಮಾಡೋಕ್ಕೆ. ಇದು ಬಂದು ಗೇರ್ವ ಮತ್ತು ರೇಗ್ದಾರು. ಒಂದು ಸೆಕೆಂಡು, ಇದು ಮೊಟ್ಟೆಗಳು ಚೆನ್ನಾಗಿದ್ದಾವ ಯಂಕತ್ತೆ ನೋಡೋಣ. ಓಕೆ ಗೈಸ್, ಇದು ಬಂದು ಎರಡು ಮೊಟ್ಟೆನೂ ಚೆನ್ನಾಗಿದ್ದಾವೆ. ಇದು ಮತ್ತು ಇದು ಬ್ಯಾಕ್ ಟು ಬ್ಯಾಕು ಮರಿ ಮಾಡುತ್ತೆ ಒಂದೇ ಸಲ, ಯಾಕಂದರೆ ಇದಿಟ್ಟು ಆಮೇಲೆ ಇದೊಂದು ಎರಡು ಮೂರು ದಿವ್ಸಕ್ಕೆ ಇಕ್ಬಿಡ್ತು ಅಷ್ಟೇ. ಓಕೆ, ನೋಡೋಣ ಇದು ಮರಿ ಮಾಡಿದಾಗ ನಿಮ್ಗೆ ಅಪ್ಡೇಟ್ ಸಿಗುತ್ತೆ. ಇನ್ನು ಇದೆಲ್ಲ ಸೇಲ್ಗಿಲ್ಲ ಗೈಸ್, ಆಮೇಲೆ ಸೇಲ್ಗೆಲ್ಲ ಕೇಳಕ್ಕೆ ಹೋಗ್ಬೇಡಿ. ಮತ್ತು ಈ ಕಡೆ ಇಲ್ಲಿ ಮೂರು ಬಿಟ್ಟಿದ್ದೀನಿ, ಯಾಕಪ್ಪ ಅಂದರೆ ಗೂಡಲ್ಲಿ ಜಾಗ ಇಲ್ದಿರಾ ಏನು ಮಾಡೋಕ್ಕಾಗಲ್ಲ. ಇದು ಬಂದು ರೋಷನ್ ಫೀಮೇಲು ಗೊತ್ತಲ್ಲ, ಅದು ಜೊತೆ ಇನ್ನು ಹೊಸದಲ್ಲ ಹೆಣ್ಣು, ಅದರಿಂದ ಜೊತೆ ಇನ್ನು ಆಗ್ತಾ ಇಲ್ಲ, ಭಯ ಬೀಳ್ತದೆ. ನೋಡೋಣ ಗೈಸ್ ಇದು ಜೊತೆ ಇನ್ನೊಂದು ಟೂ ಡೇಸಲ್ಲಿ ಮಾಡಬೇಕೇನ ಮಾಡಿ. ಮತ್ತು ಇದೆರಡು ಫೀಮೇಲ್ಸ್ ಗೊತ್ತಲ್ಲ, ಅದು ಬಂದಿರೆ ಎರಡು ರೇಗ್ದಾರೆ ಏನಿಲ್ಲ, ಎರಡು ರೇಗ್ದಾರು. ಇದು ಆಲ್ರೆಡಿ ಫುಲ್ ಅಮೌಂಟ್ ಹಾಕಿದ್ದಾರೆ, ಅವ್ರು 21st ತೊಗೊಂತಾರಂತೆ, ಅದಕ್ಕೋಸ್ಕರ ಅಷ್ಟೇ ನಮ್ಗೆ ಈ ಥರ ಡಿಲೇ ಆಗ್ತಿದೆ, ಅಂದರೆ ಜಾಗ ಇಲ್ದಿರೋ ಅಷ್ಟೇ ಈ ಥರ ಆಗ್ತಿದೆ. ನೋಡೋಣ ಏನು ಮಾಡೋದಂತ. ಮತ್ತು ಇದಕ್ಕೆ ಬರಬೇಕಂದ್ರೆ ಇದು ಬಂದು ರೇಗ್ದಾರು. ಓಕೆನಾ, ಇದು ಬಂದು ನೋಡಿ ಒಂದೇ ಪಟ್ಟ ಮಸ್ತಾಗಿ ಬರ್ತಾ ಇದೆ, ಸೇಮ್ ಅಮ್ಮ ಥರ ರೇಗ್ದಾರೆ ಬರ್ತಾ ಇದೆ. ರೋಷನ್ ಇತ್ತು ಇದ್ರ ಗಂಡು, ರೋಷನ್ ಬಂದಿಲ್ಲ ಪಟ್ಟ, ಇದ್ರ ಅಮ್ಮದೇ ಬಂದಿದೆ ಪಟ್ಟ. ನೋಡೋಣಂತೆ ಮಸ್ತಾಗಿದೆ, ಇದನ್ನು ಅಕ್ಕಿ ಹಾಲ್ಕೊಂಡು ತಿರುಗಿದೆ. ಮತ್ತು ಈ ಪಟ್ಟಗೂ ಅಷ್ಟೇ ಪೂರ್ತಿ ಹಾಲ್ಕೊಂಡು ತಿರುಗಿದೆ, ಮಸ್ತಿದೆ ಅಕ್ಕಿ. ನೋಡೋಣ, ಇದು ಒಂದೇ ಪಾಪ ಸಾಕು ಕೊಟ್ಟಿದೆ ಒಂದನೇ, ಅದೇ ನಮ್ಮ ಇದು ಅನ್ಬೋದು, ಅದೃಷ್ಟ ಅನ್ಬೋದು, ಏನು ಮಾಡೋಕ್ಕಾಗಲ್ಲ. ಓಕೆನಾ, ಮತ್ತು ಇನ್ನು ಈ ಜೊತೆ ಬರಬೇಕಂದ್ರೆ ಜೊತೆ ಅಲ್ಲ ಇದು, ಸಾರಿ ಸಿಂಗಲ್ಲು. ಇದು ಬಂದು ರೋಷನ್ ಗಂಡು, ಈ ರೋಷನ್ಗೆ ಆದಷ್ಟು ಬೇಗ ಯಾವ್ದಾನ ಒಂದು ತರಣ ಅಂತ ಹೆಣ್ಣು ಏನಂತೀರಾ? ಹೆವಿ ಮಸ್ತಿಯಲ್ಲಿದೆ ಗೈಸ್ ನೋಡಿ, ಎಷ್ಟು ಉದ್ದ ಇದೆ ನೋಡಿ, ಲಾಂಗ್ ಅಕ್ಕಿ ಇದು, ಸಖತ್ತು ಲಾಂಗ್ ಇದೆ ಅಕ್ಕಿ. ರೆಕ್ಕೆ ಇಲ್ದಿರೋನೇ ಸ್ವಲ್ಪ ಸ್ವಲ್ಪ ಹೈಟ್ ಆಗುತ್ತೆ ಗೈಸ್. ಇವಾಗಲೇ ನೋಡೋಣ ರೆಕ್ಕೆ ಕಿತ್ಕೊಡೋಣ, ಫಸ್ಟು ಜೊತೆ ಅಕ್ಕಿ ಆಮೇಲೆ ರೆಕ್ಕೆ ಕಿತ್ಕೊಡೋಣ, ಇಲ್ಲ ಅಂದರೆ ಗೊತ್ತಲ್ಲ ಅಕ್ಕಿಗಳು ಹೋಗ್ಬಿಡುತ್ತೆ, ಟಾಪಲ್ಲ ಹಾರೋದಲ್ಲ ಕೈಗೆ ಸಿಗೋಲ್ಲ ಆಮೇಲೆ, ಅದರಿಂದ ಅಷ್ಟೇ.
ಇನ್ನ ಗೈಸ್ ಇದು ಲಾಸ್ಟ್ ಬರ್ಬೇಕಂದ್ರೆ ಇದು ಬೂರಿ, ಈ ಬೂರಿಗೆ ಎಷ್ಟೋ ಜನ ಕಾಲ್ ಮಾಡ್ತಾರೆ, ಸೀರಿಯಸ್ಲಿ ಹೇಳ್ತಿದ್ದೀನಿ. ಆದ್ರೆ ಬೂರಿ ಸೇಲ್ಗಿಲ್ಲ ನೋಡಿ, ಮಸ್ತ್ ಇದೆ ಅಕ್ಕಿ. ಬೂರಿ ಮಾತ್ರ ನೆಕ್ಸ್ಟ್ ಲೆವೆಲ್ ಗೈಸ್, ಓಕೆನಾ? ಇದಕ್ಕೆ ಇವಾಗ ಅದೊಂದು ಹೆಣ್ಣು ಜೊತೆ ಹಾಕ್ಬಿಟ್ರೆ ಮಾತ್ರ ಇನ್ನ ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ, ಒಳ್ಳೊಳ್ಳೆ ಪಟ್ಟ ಬರುತ್ತೆ. ನಾನು ಇದು ಜೊತೆ ಆಗೋದಕ್ಕೆ ವೈಟಿಂಗ್ ಮಾಡ್ತಾ ಇದ್ದೀನಿ, ನೋಡೋಣ. ಅದನ್ನ ಹೆಣ್ಣು ಭಯ ಬಿಟ್ಟಿಲ್ವಲ್ಲ, ಅದರಿಂದ ಅಷ್ಟೇ. ಹೆಣ್ಣು ಭಯ ಬಿಟ್ಟರೆ ಆರಾಮ, ಗಂಡು ಗೊತ್ತಲ್ಲ ಗೈಸ್, ಎನಿ ಟೈಮ್ ರೆಡಿ ಇರುತ್ತೆ. ಹೆಣ್ಣು ಅಷ್ಟೇ ಸ್ವಲ್ಪ ಭಯ ಬಿದ್ದಿರುತ್ತೆ, ನೋಡೋಣ ಏನಾಗುತ್ತೆ ಅಂತ. ಇದು ಜೊತೆ ಹಾಕಿದಾಗ ಬೇಕಾದ್ರೆ ವಿಡಿಯೋ ಏನು ಬೇಡ, ಜೊತೆ ಹಾಕೋದು ಏನಕ್ಕೆ ಗೈಸ್, ವಿಡಿಯೋ ಎಲ್ಲ ಆಮೇಲೆ ಓವರ್ ಅನಿಸ್ಬಿಡುತ್ತಲ್ಲ, ಅದರಿಂದ ಅಷ್ಟೇ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಯಾರ್ಯಾರೆಲ್ಲ ಲಾಸ್ಟ್ವರೆಗೂ ನೋಡಿದ್ರೆ ಅಂತ ಕಮೆಂಟ್ ಹಾಕಿ. ಅಷ್ಟೇ ಗೈಸ್, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಈ ವಿಡಿಯೋ ಲಾಂಗ್ ಆಯಿತು ಅನ್ಕೊತೀನಿ, ಆದ್ರೂ ಪೂರ್ತಿ ಯಾರ್ಯಾರೆಲ್ಲ ನೋಡಿದ್ರೆ ಅಂತ ಕಮೆಂಟ್ ಹಾಕಿ, ಕಮೆಂಟ್ನೆಲ್ಲ ಓದ್ತಾ ಇರೋಣ. ನೋಡಿ, ಇದು ಮೂರು ಬಿಟ್ಟಿರೋದಕ್ಕೆ ನನಗೆ ಬೇಜಾರಾಗ್ತಾ ಇದೆ, ಗೂಡಿಲ್ದಿರ, ಏನು ಮಾಡೋಕ್ಕಾಗಲ್ಲ ಇವಾಗ ಸದ್ಯಕ್ಕೆ. ನೋಡೋಣ ಗೈಸ್ ಏನು ಮಾಡೋದಂತ. ಓಕೆ ಗೈಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.